ಪನ್ನೀರ್ನ ಯಾವ ರೀತಿ ಮಾಡೋದು ಅಂತ ನೋಡೋಣ. ಒಂದು ದಪ್ಪ ತಳದ ಪಾತ್ರೆಗೆ ಒಂದು 1/4 ಕಪ್ಪಿನಷ್ಟು ನೀರನ್ನ ಹಾಕೊಂಡು ನಂತರ 1 ಲೀಟರ್ ಅಷ್ಟು ಹಾಲನ್ನ ಹಾಕಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಟಿದ್ದೀನಿ. ಹಾಲು ಕುದಿಯೋವರೆಗೂ 1 ಸ್ಪೂನ್ ಸಹಾಯದಿಂದ ಈ ರೀತಿ ತಿರುಗ್ತಾನೆ ಇರಬೇಕಾಗತ್ತೆ. ಹಾಲು ಕುದಿಲಿಕ್ಕೆ ಸ್ಟಾರ್ಟ್ ಆದ ನಂತರ ಇದಕ್ಕೆ ಅಜ್ವಾನ, ಚಿಲ್ಲಿ ಫ್ಲೇಕ್ಸ್, ಆರಿಗ್ಯಾನೋ, ಪೆಪ್ಪರು, ಫ್ರೆಶ್ ಆಗಿರುವಂತಹ ಕೊತ್ತಂಬರಿ ಸೊಪ್ಪು ಹಾಗೆ ಕಸೂರಿ ಮೆಥಿನೂ ಸಹ ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ ನಂತರ 2 ಟೇಬಲ್ ಸ್ಪೂನ್ ಅಷ್ಟು ವಿನೆಗಾರ್ ತಗೊಂಡಿದ್ದೀನಿ. ಅದಕ್ಕೆ 2 ಟೇಬಲ್ ಸ್ಪೂನ್ ಅಷ್ಟು ನೀರನ್ನ ಆಡ್ ಮಾಡಿಕೊಂಡು ಈ ಒಂದು ಮಿಶ್ರಣನ ಕುದಿತಿರುವಂತಹ ಹಾಲಿಗೆ ಸ್ವಲ್ಪನೇ ಹಾಕ್ತಾ ಬರೋಣ. ನೋಡಿ ಇವಾಗ ಮೊಸರು ತರ ಹೊಡಿತಾ ಇದೆ. ಸೊ ಈ ರೀತಿಯಾಗಿ ತಕ್ಷಣ ಸ್ಟವ್ ನ ಆಫ್ ಮಾಡಿಬಿಟ್ಟು ಇದನ್ನ ಪಕ್ಕಕ್ಕೆ ಇಟ್ಕೊಳ್ಳೋಣ. ಈ ಒಂದು ಮಿಶ್ರಣನ ಫಿಲ್ಟರ್ ಮಾಡಲಿಕ್ಕೆ ಒಂದು ಜರಡಿನ ಬಳಸ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ತೆಳುವಾಗಿರುವಂತಹ ಒಂದು ಬಿಳಿ ಬಟ್ಟೆನ ಹಾಕೊಂಡು ಇದ್ರ ಮೇಲ್ಗಡೆ ಈ ಮಿಶ್ರಣನ ಹಾಕ್ಬಿಟ್ಟು ಸೋಸ್ಕೊಂತಾ ಇದ್ದೀನಿ. ಈ ಒಂದು ಪನ್ನೀರ್ ಮಾಡ್ಲಿಕ್ಕೆ ಹೈ ಫ್ಯಾಟ್ ಹಾಲನ್ನ ಬಳಸಿದ್ರೆ ಪನ್ನೀರ್ ತುಂಬಾನೇ ಚೆನ್ನಾಗಿ ಬರುತ್ತೆ. ಈ ರೀತಿ ನೀರೆಲ್ಲ ಬಸ್ಕೊಂಡಾದ್ಮೇಲೆ ಇದ್ರ ಮೇಲ್ಗಡೆ ತಣ್ಣೀರನ್ನ ಹಾಕೊಂತಾ ಇದ್ದೀನಿ. ಇದರಿಂದ ವಿನೆಗರ್ ಅಲ್ಲಿ ಇರುವಂತಹ ಹುಳಿ ಅಂಶ ಎಲ್ಲ ಹೋಗ್ಲಿ ಅಂತ ಅಂದ್ಬಿಟ್ಟು. ವಿನೆಗರ್ ಇಲ್ಲ ಅನ್ನೋರು ಹುಳಿ ಮೊಸರು ಅಥವಾ ನಿಂಬೆ ರಸನ ಬಳಸಬಹುದು. ವಿನೆಗರ್ ಬಳಸೋದಾದ್ರೆ ಆದಷ್ಟು ಡೈಲ್ಯೂಟ್ ಮಾಡಿಕೊಂಡು ನಂತರ ಬಳಸಬೇಕಾಗತ್ತೆ. ಪನ್ನೀರ್ ಇರುವಂತಹ ಬಟ್ಟೆನ ಈ ರೀತಿ ಚೆನ್ನಾಗಿ ಇಂಟ್ಕೋಬೇಕಾಗತ್ತೆ. ಸೋಸ್ಕೊಂಡಿರುವಂತಹ ನೀರನ್ನ ಚೆಲ್ಲಿಕ್ ಹೋಗ್ಬೇಡಿ. ಇದು ಹೈ ಪ್ರೋಟೀನ್ ವಾಟರ್. ಈ ಒಂದು ನೀರನ್ನ ಚಪಾತಿ ಹಿಟ್ಟು ಕಲಿಸ್ಲಿಕ್ಕೆ, ಇಲ್ಲ ಅಂತ ಅಂದ್ರೆ ಸೂಪ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ಪಲ್ಯ ಮಾಡ್ಲಿಕ್ಕೂ ಸಹ ಬಳಸಬಹುದು. ಪನ್ನೀರ್ ಇರುವಂತಹ ಈ ಬಟ್ಟೆನ ನೀಟಾಗಿ ಫೋಲ್ಡ್ ಮಾಡಿಬಿಟ್ಟು ಇದ್ರ ಮೇಲ್ಗಡೆ ಹೆವಿ ಆಬ್ಜೆಕ್ಟ್ ನ ಇಡಬೇಕಾಗತ್ತೆ. ಮಿನಿಮಮ್ ಅಂದ್ರೂ 30 ಮಿನಿಟ್ಸ್ ಇಂದ 1 ಅವರ್ ತನಕನಾದ್ರೂ ಈ ಒಂದು ವೆಯ್ಟ್ ನ ಈ ಪನ್ನೀರ್ ಮೇಲೆ ಇಡಬೇಕಾಗತ್ತೆ. ಸೊ 1 ಅವರ್ ಬಿಟ್ಟಾದ್ಮೇಲೆ ನಾನು ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ತುಂಬಾನೇ ಚೆನ್ನಾಗಿ, ತುಂಬಾನೇ ಡೆನ್ಸ್ಡ್ ಆಗಿ ಪನ್ನೀರ್ ರೆಡಿ ಆಗಿದೆ. ಇವಾಗ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಪನ್ನೀರ್ನ ಕಟ್ ಮಾಡಿ ಇಟ್ಕೋಬಹುದು. ಏರ್ ಟೈಟ್ ಕಂಟೈನರ್ ಅಲ್ಲಿ ಪನ್ನೀರ್ನ ಹಾಕಿ ಮುಳುಗೋಷ್ಟು ನೀರನ್ನ ಸೇರಿಸ್ಬಿಟ್ಟು ಫ್ರಿಡ್ಜ್ ಅಲ್ಲಿ ಇಡೋದ್ರಿಂದ ವಾರಗಟ್ಲೆ ನೀವು ಇದನ್ನ ಸ್ಟೋರ್ ಮಾಡ್ಬೋದು. ಡೆಫಿನೆಟ್ಲಿ ಹೋಮ್ ಮೇಡ್ ಮಸಾಲಾ ಪನ್ನೀರ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಮತ್ತೊಂದು ರೆಸಿಪಿ ಜೊತೆ ನಾನು ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬೈ ಬಾಯ್.